ಇವರಿಗೂ 61ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಕನ್ನಡಿಗರನ್ನು ನೋಡ್ತಾ ಇದ್ರೆ ನಮ್ಮ ರಾಷ್ಟ್ರಕವಿ ಕುವೆಂಪುರವರ ಇಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡಕರು ಕನ್ನಡತನ ಹೊಂದಿದ್ದರೆ ನೀ ನಮಗೆ ಕಲ್ಪತರು ಎನ್ನುವಂಥ ಅದ್ಭುತವಾದ ರಚನೆ ನೆನಪಿಗೆ ಬರ್ತಿದೆ. ನಾವು ನವೆಂಬರ್ 1ರಂದು ಕನ್ನಡಿಗರಾಗೋ ಬೇಡ, ನಂಬರ್ 1 ಕನ್ನಡಿಗರಾಗೋಣ ಅಂತ ಹೇಳ್ತಾ ನಾನೇ ಸ್ವರಚಿತ ಕವನ ಅದರ ನಾನೇ ಬರೆದಿರ್ತಕ್ಕಂಥ ಕೆಲವು ಕವನ ಇದೆ, 2 ಓದಲಿಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಸಹಕರಿಸಿ. ಮೊದಲಿಗೆ ತಾಯಿ ಬಗ್ಗೆ ಮಜ್ಜಿಗೆಯ ಕಳೆದು ಅಂಗಳವ ಸಾರಿಸಿ ಗಂಗಾಳ ತೊಳೆಗಿರಿಸಿ ಹೊತ್ತು ಹುಟ್ಟುವ ಮುನ್ನ ಪೇರು ಕಟ್ಟಿರುವ ಅಪ್ಪಂಗೆ ಅಡಿಮಾಡ ಹತ್ತಿಹಳು ಕವಳವ ನನ್ನವ್ವ. ಕಂಬಳಿಯೊಳಗೆ ಮೈ ಹುರಿದು ಮಲಗಿಯ ಮಕ್ಕಳ ಮುದ್ದಿಸಿ ಮೂಲೆಯೊಳಗೆ ಮೈ ಮುದುರಿ ನರಳುತ್ತಿಹ ಅಜ್ಜಿಯ ಎಬ್ಬಿಸಿ ನೀರು ನೀಡಿ ಕಾಫಿ ತಂಬಿಗೆ ತಂದಿರಿಸಿ ಎಲ್ಲರ ಸೌಕರಿಸಿ ಅಪ್ಪನ ಬುದ್ಧಿಯ ನೆತ್ತಿಗೇರಿಸಿ ಹೆಜ್ಜೆ ಇಡ ಹತ್ತಿಯಳು ಹೊರದೆಡೆಗೆ ನನ್ನವ್ವ ನಡೆದವ್ವ. ಅಪ್ಪನಿ ಗುಣಪಡಿಸಿ ಮಿಕ್ಕಿದ್ದ ಜಾನುವಾರುಗಳಿಗೆ ತಿನ್ನಿಸಿ ಗಿಡಗಂಟೆ ಕಲ್ಲು ಮುಳ್ಳು ಹೆಕ್ಕಿರಿಸಿ ಸೂರ್ಯನ ಜಳಕ್ಕೆ ಸುರಿದಿಯ ಬೆವರನ್ನೊರೆಸಿ ಹದ ಮಾಡ ಹತ್ತಿಹಳು ಭೂತಾಯಿಯ ಅಡೆದವ್ವ ತಾಯವ್ವ. ಬಿಸಿಲು ಮಳೆ ಚಳಿ ಎಂದವಳಲ್ಲ, ಹಬ್ಬ ಹರಿದಿನದ ಸಂಭ್ರಮ ಉಂಟಿಲ್ಲ, ಯಾರನ್ನು ದೂಷಿಸಿಲ್ಲ ಶಪಿಸಿಲ್ಲ ಜರಿದವಳಲ್ಲ. ಹುಟ್ಟಿಂದ ಇಲ್ಲಿ ಗಂಟ ಏನನ್ನೂ ಬಯಸಿಲ್ಲ, ಅನುದಿನವೂ ಅನುಚಣವು ಗಂಡ ಮನೆ ಮಕ್ಕಳ ಸೇವೆಗೈದಿಗಳಲ್ಲ ತಾಯವ್ವ ಹೆತ್ತವ್ವ. ರಸ ಋಷಿಗಳ ಕಲಿಕವಿಗಳ ತಪೋವನದ ಹೂವಿದುವೆ ಕನ್ನಡ, ಅರಳಿ ದಂದಿನಿಂದ ಸುಗಂಧದ ಕಂಪಿನ ಕಡಲಲ್ಲಿ ತೇಲಿಸುತ್ತಿರುವುದು ಕರುನಾಡ. ಕಪ್ಪು ಮಣ್ಣಿನವರ ಮುತ್ತಿದು ಪಂಪ ಚಂಪಾರ ರನ್ನ ರತ್ನನ ಭಂಡಾರವಿದು, ಕಾರಂತ ಕಂಬಾರರ ಅಕ್ಕ ಬಸವಣ್ಣನ ಹೊನ್ನಿನ ನುಡಿಯಿದು, ಪೈ ಪುಟ್ಟಪ್ಪ ರುದ್ರಪ್ಪರವರ ರಾಷ್ಟ್ರ ನುಡಿಯಿದು, ದಾಸರು ಶರಣರು ನೀಡಿದ ವಚನವಿದು, ಬೇಂದ್ರೆಯ ಬದುಕಿದು ಕಾರ್ನಾಡರ ಹಾಡಿದು, ಗೋಕಾಕ್ ಗೊರೂರರ ಪೂರ್ಣ ಚಂದ್ರವಿದು, ಮಾಸ್ತಿಯ ಆಸ್ತಿ ಮೂರ್ತಿಯ ಕೀರ್ತಿ ಇದುವೆ ಕನ್ನಡ. ಕನ್ನಡ ಪದಗಳು ಚಿನ್ನದ ನುಡಿಗಳು, ಸಂಗೀತದ ಅಲೆಗಳು, ನಾದದ ಸ್ವರಗಳು, ನುಡಿದು ನೋಡೊಮ್ಮೆ ಕಲಿತು ಆಡೊಮ್ಮೆ, ಅಮೃತವನ್ನುಂಡ ಅನುಭವ ನಿನ್ನದು ಆ ಕ್ಷಣವೇ. ಸಾವಿಲ್ಲ ಕನ್ನಡಕ್ಕೆ ಸವಾಲುಗಳುಂಟು, ಅವುಗಳನ್ನು ಎದುರಿಸಲು ಮೂಡಬೇಕು ಕನ್ನಡಿಗರಲ್ಲಿ ಒಗ್ಗಟ್ಟು. ತಾಯ್ನಾಡು ನುಡಿ ಕಲೆಗಾಗಿ ಹೋರಾಡೋಣ ಜೀವ ಪಣಕ್ಕಿಟ್ಟು, ಅನುದಿನವೂ ದುಡಿಯೋಣ ಕನ್ನಡಕ್ಕೆ ಪರಭಾಷೆಯ ವ್ಯಾಮೋಹ ಬಿಟ್ಟು. ಇರದಿದ್ದರೂ ಪರವಾಗಿಲ್ಲ ಅಂಧಾಭಿಮಾನ, ತೋರದಿರಿ ಎಂದು ದುರಭಿಮಾನ ನಿರಭಿಮಾನ. ಪ್ರೀತಿಸಿ ಪೂಜಿಸಿ ಗೌರವಿಸಿ ಬೆಳೆಸಿ ಕನ್ನಡವನ್ನು ಅಳಿಯದೆ ಉಳಿಯಲಿ ಕನ್ನಡತನ.